जैसे कि आप सभी जानते हैं कि कुछ समय पहले कर्नाटका में सरकार बदल गई है। बदल होने के वास्ते पुनीत जी और जिस तरीके से सभी जितने भी हिंदू कार्यकर्ता हैं, जो हिंदू गतिविधियों में भाग लेते हैं, बढ़ चढ़ के हिस्सा देते हैं और उसमें रह करके कार्य करते हैं, उन सभी पे फर्जी मुकदमे दायर कर रहे हैं। दायर कर करके उनके गुंडा एक्ट लगाया जा रहा है, उनको बर्बरता से पीटा जा रहा है, उन्हें तड़ीपार किया जा रहा है। तो हम राज्यपाल से ये निवेदन कर रहे हैं कि कृपया कर जल्दी से जल्दी उन फर्जी मुकदमों को खारिज करे, उन्हें रिहाई करे और ये स्पष्ट करे कि किसी भी प्रकार से पुलिस का और न्याय व्यवस्था का दुर्व्यवहार ना हो। दिस वीडियो प्रेजेंटेड बाय पीस इस्लामिक इंटरनेशनल स्कूल ब्रांच हदरगा रोड एंड मिसबा नगर गुलबर्गा। स्टूडेंट्स गेटिंग एजुकेशन फॉर बोथ द वर्ल्ड्स बेस्ट एकेडमिक इंग्लिश एजुकेशन डिप्लोमा इन अरबिक 2023 एडमिशन स्टार्टेड। कॉन्टैक्ट एंड विजिट स्कूल फॉर मोर डिटेल्स। आज कलबुर्गी जिला कलेक्टर ऑफिस के सामने हिंदू जागृति सेना की ओर से और अन्य संगठन हिंदू जो हिंदू गतिविधियों में भाग लेते हैं उन सभी संगठनों की तरफ से विरोध प्रकट किया जा रहा है। विरोध प्रकट करने का दो कारण है। पहला कारण यह है कि जो धर्मस्थला को एक बुरा नाम देने का जो बैठ करके गैर सनातनी है वो लोग गतिविधि कर रहे हैं। जैसे तरीके से आप जानते हैं 2012 में सौजन्यता के बर्बरता से कत्ल हुआ और ढेर सारे घटनाएं हो रहे हैं। तो हम चाहते हैं राज्यपाल जी से कि कृपया कर इसमें इंटरवीन हो और तत्काल में उसकी जाँच करे और जितने भी लोग आरोपी है उनको पकड़ करके कड़ी से कड़ी कार्रवाई करे। और जैसे कि आप सभी जानते हैं कि कुछ समय पहले कर्नाटका में सरकार बदल गई है। बदल होने के वास्ते पुनीत जी और जिस तरीके से सभी जितने भी हिंदू कार्यकर्ता हैं, जो हिंदू गतिविधियों में भाग लेते हैं, बढ़ चढ़ के हिस्सा देते हैं और उसमें रह करके कार्य करते हैं, उन सभी पे फर्जी मुकदमे दायर कर रहे हैं। दायर कर करके उनके गुंडा एक्ट लगाया जा रहा है, उनको बर्बरता से पीटा जा रहा है, उन्हें तड़ीपार किया जा रहा है, सिर्फ एक ही कारण के लिए, क्योंकि वो हिंदू गतिविधियों में भाग लेते हैं, हिंदू कार्यकर्ताओं को साथ लेके उग्र रूप से प्रदर्शन करते हैं। तो हम राज्यपाल से ये निवेदन कर रहे हैं कि कृपया कर जल्दी से जल्दी उन फर्जी मुकदमों को खारिज करें, उन्हें रिहाई करे और यह स्पष्ट करे कि किसी भी प्रकार से पुलिस का और न्याय व्यवस्था का दुर्व्यवहार ना हो। और पुलिस प्रशासन से भी हमें निवेदन करते हैं कृपया कर आपकी निष्ठा, एकता और आपका समर्पण संविधान के प्रति रहे, ना ही किसी राजनीतिक दल के प्रति। और हम ये स्पष्ट करना चाहते हैं कि आने वाले समय में अगर हमें न्याय नहीं मिला, अगर ऐसे ही इन लोगों के फर्जी दायरे चलते रहें, फर्जी मुकदमे दायर करते रहें, तो हम समस्त जितने भी हिंदू संगठन हैं सभी लोग सड़क पे उतर करके एक स्पष्ट संदेश देंगे। ಏನು 2012ರಲ್ಲಿ ಧರ್ಮಸ್ಥಳದಲ್ಲಿರುವಂತ ಸಹೋದರಿ ಸೌಜನ್ಯರ ಮೇಲೆ ಬಲಾತ್ಕಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿದ್ದು, ಇದನ್ನ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಉಗ್ರವಾಗಿ ಖಂಡಿಸುತ್ತೆ ಹಾಗೂ 10 ವರ್ಷ ಕಳೆದರೂ ಕೂಡ ಇನ್ನೂ ಆ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಮಾನ್ಯ ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ ವತಿಯಿಂದ ಮಾನ್ಯ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಏನು ಸೌಜನ್ಯ ಸಾವಿ ಏನಾಗಿದೆ ಅದನ್ನು ಮತ್ತೆ ಪುನರ್ ತನಿಖೆ ಮಾಡಬೇಕು. ಅದೇ ರೀತಿಯಾಗಿ ಏನು ಬೆಂಗಳೂರಿನ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆಯ ಹೋರಾಟಗಾರರಂತ ಪುನೀತ್ ಕೆರಳಿ ಅವರನ್ನು ಕೂಡ ಏನು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಗುಂಡಾ ಕಾಯ್ದೆ ಅಡಿಯಲ್ಲಿ ಅವರನ್ನು ಸುಮ್ಸುಮ್ನೆ ಬಂಧಿಸಿದ್ದಾರೆ. ಇದನ್ನು ಕೂಡ ನಾವು ಉಗ್ರವಾಗಿ ಖಂಡಿಸುತ್ತೆ. ಅದೇ ರೀತಿಯಾಗಿ ಮಾನ್ಯ ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೀವಿ, ಈ ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು. ಹಾಗೆ ಅತಿ ಶೀಘ್ರದಲ್ಲೇ ನಮ್ಮ ಸಹೋದರ ಪುನೀತ್ ಕೆರಳಿ ಅವರನ್ನು ಬಿಡುಗಡೆ ಮಾಡಬೇಕಂತ ಇವತ್ತಿನ ದಿವಸ ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿಂದೂ ಜಾಗೃತಿ ಸೇನೆ ವತಿಯಿಂದ, ಇವತ್ತು ಜಿಲ್ಲೆ ಘಟಕ ವತಿಯಿಂದ, ಇವತ್ತು ಜಿಲ್ಲಾಧಿಕಾರಿಯ ಕಚೇರಿ ಎದುರೇ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂದರೆ 2012ರಲ್ಲಿ ಆಗಿರುವಂಥ ಧರ್ಮಸ್ಥಳದಲ್ಲಿ ಆಗಿರುವಂಥ ಒಂದು ಕೊಲೆ ಆರೋಪಕ್ಕೆ ಒಂದು ನಮ್ಮ ಸಹೋದರಿಗೆ ಇನ್ನ ತನಕ 12 ವರ್ಷ ಆದರೂ ಇವತ್ತಿನ ತನಕ ಇನ್ನೂ ನ್ಯಾಯ ನಮಗೆ ಸಿಕ್ಕಿಲ್ಲ. ಅಲ್ಲಿ ಈ ರೀತಿಯಾಗಿ ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ. ಅದಕ್ಕೆ ಇವತ್ತು ಆ ಧರ್ಮಸ್ಥಳಕ್ಕೆ ಬಗ್ಗೆನೇ ಇವತ್ತು ಕೆಟ್ಟ ಮಾತಾಡದೆ ಭಾಳ ಜನ ಮಾತಾಡ್ತಾ ಇದ್ದಾರೆ. ಇವತ್ತು ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತಂದು ಅದಕ್ಕೆ ದಯವಿಟ್ಟು ಇವತ್ತು ಏನು ಅಲ್ಲಿ ಕೊಲೆ ಆಗಿದೆ ನಮ್ಮ ಸಹೋದರಿ ಇದೆ, ಆ ಸಹೋದರಿಗೆ ನ್ಯಾಯ ದೊರೆಸಬೇಕು. ಅವೇನು ಆರೋಪಿಗಳು ಇವತ್ತು ಏನು ತಿರುಗ್ತಾ ಇದ್ದಾರೆ ಅಂಥ ಆರೋಪಿಗಳಿಗೆ ಕೂಡಲೇ ಬಂಧಿಸಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಅವರಿಗೆ ಕೂಡಲೇ ಇವತ್ತು ಒಂದು ವಾರದಲ್ಲಿ ಅವ್ರಿಗೆ ಬಂಧಿಸಬೇಕು. ಬಂಧಿಸಿ ಅವರಿಗೆ ನಮಗೆ ಆ ಸಹೋದರಿಗೆ ನ್ಯಾಯ ದೊರೆಸಬೇಕು ಅನ್ನೋಂಥ ಲೆಕ್ಕ ಇದೆ. ನಮ್ಮ ಬೆಂಗಳೂರಿನಲ್ಲಿ ಹೋರಾಟ ಮಾಡಿರುವಂಥ ಹಿಂದೂ ಹೋರಾಟಗಾರರಿಗೆ ಯಾವುದೇ ರೀತಿಯಿಂದ ಅವ್ರು ಹಿಂದೂ ಹೋರಾಟ ಮಾಡ್ತಾರಂತಂದು ಇವತ್ತು ಕಾಂಗ್ರೆಸ್ದವರು ಅವರಿಗೆ ಸುಳ್ಳು ಆರೋಪವನ್ನು ಹಾಕಿ ಗುಂಡೆ ಕಾಯ್ದೆಯನ್ನು ಮಾಡಿ ಅವರಿಗೆ ಇವತ್ತು ಸುಳ್ಳು ಅನ್ನೋ ದಾಖಲೆಗಳನ್ನು ಮಾಡಿ ಇವತ್ತು ಅವ್ರಿಗೆ ಅರೆಸ್ಟ್ ಮಾಡಲಾಗಿದೆ. ಅವತ್ತು ಕೂಡಲವರಿಗೆ ಬಿಡುಗಡೆ ಮಾಡಬೇಕು ಮತ್ತು ನಮ್ಮ ಸಹೋದರಿಗೆ ನ್ಯಾಯ ಸಿಗಬೇಕು ಅನ್ನೋದಂಥದ್ದು ಇವತ್ತು ಹಿಂದೂ ಜಾಗೃತಿ ಸೇನೆ ವತಿಯಿಂದ ಮತ್ತು ನಮ್ಮ ಸಂಘಟನೆ ವತಿಯಿಂದ ಇವತ್ತು ಇಲ್ಲಿ ಈ ಜಿಲ್ಲಾಧಿಕಾರಿ ನಾವು ಜಿಲ್ಲಾಧಿಕಾರಿಗಳಲ್ಲಿ ಕಚೇರಿ ಎದುರು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿಗೆ ನಾವು
ರಾಜ್ಯಪಾಲರಿಗೆ ಒಂದು ನಾವು ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ. ಕೂಡಲೇ ರಾಜ್ಯಪಾಲರು ಇದರ ಬಗ್ಗೆ ಆ ಒಂದು ಆದೇಶ ಮಾಡಬೇಕು. ಕೂಡಲೇ ಆ ಆರೋಪಿಗಳಿಗೆ ಬಂಧನ ಮಾಡಬೇಕು ಮತ್ತು ಏನು ನಮ್ಮ ಹಿಂದೂ ಹೋರಾಟಗಾರರಿಗೆ ಬಿಡುಗಡೆ ಮಾಡಬೇಕು ಅವರ ಎಲ್ಲ ಕೇಸಿಗೆ ಬಗ್ಗೆ. ಯಾಕಂತಂದ್ರೆ ನಾವು ಇವತ್ತು ಹಿಂದೂಗಳು ಇವತ್ತು ದೇಶ ಬಗ್ಗೆ ಹೋರಾಟ ಮಾಡಿಕಂದ್ರೆ ನಾವು ದೇಶದಾಗ ಅನ್ಯಾಯ ಮಾಡಿದ ಹೋರಾಟ ದಣಿ ಎತ್ತಲಿಕಂದ್ರೆ ಮತ್ತು ನಾವು ಹಿಂದೂಗಳು ಎದಕ್ಕೆ ಆಗಬೇಕು? ಹಿಂದೂಗಳಿಗೆ ಈ ರೀತಿ ನಾವು ಹಿಂದೂಗಳಿಗೆ ನಾವು ಹಿಂದೂಗಳೇ ನಮ್ಮ ಮೇಲೆ ಇವತ್ತು ದೌರ್ಜನ್ಯ ಮಾಡಿದಾಗ ಕೇಸ್ ಮಾಡಿದಾಗ ನಾವು ಯಾರ ಬಗ್ಗೆ ಹೋರಾಟ ಮಾಡಬೇಕು? ನಾವು ಏನಂತ ಹೋರಾಟ ಮಾಡಬೇಕು? ಅದಕ್ಕೆ ದಯವಿಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ನೀವು ಹಿಂದೂಗಳ ಬಗ್ಗೆ ಹಿಂದೂಗಳಿಗೆ ಟಾರ್ಗೆಟ್ ಮಾಡಿ ನೀವು ಅವರು ಸುಳ್ಳು ದಾಖಲೆಗಳನ್ನು ಮಾಡಿ ಅವರಿಗೆ ನೀವು ಯಾವುದೇ ರೀತಿಯಿಂದ ಹೋರಾಟಕ್ಕೆ ನೀವು ದಬ್ಬಬೇಡ್ರಿ. ನಾವು ಎಲ್ಲೂ ಸುಮ್ಮ ಹಿಂದೂಗಳು ನಾವು ಕುರಿಗಳಲ್ಲ, ನಾವು ಹುಲಿಗಳು, ನಾವು ಎಲ್ಲೂ ಸುಮ್ಮ ಕೂಡಲ್ಲ. ಮುಂದಿನ ದಿನದಲ್ಲಿ ಅವರಿಗೆ ಬಿಡುಗಡೆ ಮಾಡಿಕಂದ್ರೆ ಆ ಏನು ನಮಗೆ ನಮ್ಮ ಸಹೋದರಿಗೆ ನ್ಯಾಯ ಸಿಗಲಿಕ್ಕಂದ್ರೆ ಮುಂದೆ ನಾವು ಕರ್ನಾಟಕದಲ್ಲಿ ದೇಶದಾಗೆ ದೊಡ್ಡ ಹುಗುರು ಹೋರಾಟ ಆಗ್ತದೆ ಅಂತಂದು ನಿಮ್ಮ ಟಿವಿ ಮೂಲಕ ಅವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ಮನವಿಯನ್ನು ಮಾಡ್ತಾ ಇದ್ದೀನಿ. This video presented by Peace Islamic International School, Branch Hagraga Road and Misbah Nagar Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details.